भक्त जना बल बावा शिव शंभु पुत्र नी कावा सुर मुनि वंदित देव पर भक्त जना बल बावा शिव शंभु पुत्र नी कावा आदि पूजित अमर वंदितम आदि पूजिता अमर वंदितम नमो नमो विघ्नराजा वो नमो नमो विघ्नराजा नमो नमो विघ्नराजा वो नमो नमो विघ्नराजा वो नमो नमो मताई पिड़क मताई कृपा पोष नाटक मंडली की जय गुरुपाद धूली की जय श्री कृष्ण भगवान की जय शारदा माते के जय जय बोलो भारत माता की जय महासंग्राम इदु धर्म स्थापने गागे धर्म उपदेशवु इदु मनुकुलद उलिविगागे ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ ದ್ವಾಪರ ಯುಗದ ಸೋದರರ ಹಗೆಯ ತೋರ್ಪಡಿಸಲರಟಿಗ ಕತೆಯಿದು ನಾಡು ನಾಡೆಂದು ಕೂಡಿ ಹೊಡೆದಾಡಿ ಜೀವತೆತ್ತ ಜನರ ಕತೆಯಿದು ವಾಪರ ಯುದರ ಸೋದರರ ಹಗೆಯ ತೋರ್ಪಡಿಸಲರಟಿಗ ಕತೆಗಿದು ನಾಡು ನಾಡೆಂದು ಕೂಡಿ ಹೊಡೆದಾಡಿ ಜೀವ ತೆತ್ತ ಜನರ ಕತೆಗಿದು ಇದು ಕುರುಕ್ಷೇತ್ರವಿದು ವೀರ ರಂಗಳವು ಮಗ ಕಾವ್ಯವಿದು ಜಗಕ್ಕೆ ಮಾದರಿಯು ಕುರುಕ್ಷೇತ್ರವಿದು ವೀರ ರಂಗಳವು ಮಗ ಕಾವ್ಯವಿದು ಜಗಕ್ಕೆ ಮಾದರಿಯು ಜಗದಾದಿಶಕ್ತಿಗಳ ಮಹಾಪೂರವಿದು ಕಾಲಕೂಟವಿದು ಮಹಾಘೋರವಿದು ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ ಇದು ಮನುಕುಲದ ಉಳಿವಿಗಾಗಿ ಇದು ಮನುಕುಲದ ಉಳಿವಿಗಾಗಿ ಪರಿತ್ರಾಣಾಯ ಸಾಧೂನಾ ವಿನಾಶಾಯ
ಸಹಜ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಓ ಭಾರತ ಯಾವ ಯುಗದಲ್ಲಿ ಧರ್ಮಕ್ಕೆ ಹಾನಿಯಾಗಿ ಅಧರ್ಮವು ವೃದ್ಧಿಯೊಂದುವುದು ಆಯಾ ಯುಗದಲ್ಲಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಧರ್ಮ ಸಂರಕ್ಷಣೆಗಾಗಿ ಪ್ರತಿ ಯುಗದಲ್ಲಿ ಅವತರಿಸುತ್ತೇನೆ ಭಗವದ್ಗೀತೆ ಮತವಲ್ಲ ಜ್ಞಾನ ಉನ್ನತ ವಿದ್ಯೆಯ ವಿಕಾಸ ಸಾಧನೆ ಸಾಧಕರಿಗೆ ಕಲ್ಪವೃಕ್ಷ ಗೀತೆಯನ್ನು ಕಲಿತುಕೊಳ್ಳಿ ಹಣೆಯ ಬರಹವನ್ನು ಬದಲಿಸಿಕೊಳ್ಳಿ ಮನೆ ಮನೆಯಲ್ಲಿ ಗೀತಾಜ್ಯೋತಿಯನ್ನು ಬೆಳಗಿಸಿ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಪಣತೊಟ್ಟು ನಿಲ್ಲಿ ಸರ್ವರೂ ಸುಖದಿಂದ ಬಾಳಿ ಸರ್ವೇ ಜನೋ ಸುಖಿನೋ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಪರಮಾತ್ಮನ ಆಶೀರ್ವಾದದಿಂದ ಮಾತಾ ಪಿತನ ಆಶೀರ್ವಾದದಿಂದ ಹೌದು ಸ್ವಾಮಿ ನಿಮ್ಮ ಮಾತು ನಿಜವೇ ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದ ನಮ್ಮ ಇರ್ವರ ವಿವಾಹವೂ ಆಯ್ತು ಸ್ವಾಮಿ ಕಸವಿ ಪ್ರೇಮ ಬನದ ಹೋಗಿಲ್ಲೆ ಕನಸು ನಾಚಿ ನಗುವ ಎಂಚಲ್ಲೆ ಸಕನ ನಿನ್ನ ತೋಳಿಂದ ಬಳಸಲೆ ಕಸವಿ ಪ್ರೇಮ ಬನದ ಹೋಗಿಲ್ಲೆ ಚಂಚಲೆ ಲಿಂದನ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲ್ಲೆ ಮನೆ ಮುಂದೆ ಸೋತಿದೆ
ಪ್ರೇಮ ಬನದ ಸಂದಿರ ಸುಂದರ ಆನಂದ ಘನ ಸಾಗರ ಸುಖ ಸಂಪ್ರೇಮ ಬನದ ಸುಂದರ ಪ್ರಾಣೇಶ್ವರ ಈ ವನವನ್ನು ನೋಡಿದ್ದೀರಾ ಈ ವನದಲ್ಲಿರುವ ಈ ಗಿಳಿ ಪಕ್ಷಿ ಮರಕ್ಕೆ ಹೋಗಿಲೆ ಇವುಗಳೆಲ್ಲವೂ ನಮ್ಮ ಮನಸ್ಸಿಗೆ ಬಹಳ ಮುದವನ್ನುಂಟು ಮಾಡುತ್ತಿರುವವು ಹೌದು ಪಲ್ಲವಿ ಸ್ವಾಮಿ ಹೌದು ಉತ್ತರ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ಇಂತರ ಸುಂದರ ತಂಗಾಳಿಯಲ್ಲಿ ನಾವು ಸಂತೋಷದಿಂದ ಕಾಲ ಕಳೆಯೋಣವೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿ ಅರಳಿತು ಮನದಲ್ಲಿ ಅರಳಿತು ಮನದಲ್ಲಿ ಕಾಣೆನು ಸೌಂದರ್ಯ ರಾಣಿ ಪ್ರೇಮಾನುರಾಗಿ
ನವಾದ ಮೇಲೆ ಸುಖವೇ ನಮಗಿನ್ನೋ ಜನ್ಮದ ಜೋಡಿ ನವಾದ ಮೇಲೆ ಸುಖವೇ ನಮಗಿನ್ನೋ ನಿನ್ನ ಪ್ರೀತಿಯ ಬಡಿಲಲ್ಲಿ ನಾನು ಕಳೆದೇ ದಿನವನ್ನು ಮತ ಜೋಡಿ ನವಾದ ಮೇಲೆ ಸುಖವೇ ನಮಗಿನ್ನೋ ನಿನ್ನ ಪ್ರೀತಿಯ ಮಡಿಲಲ್ಲಿ ನಾನು ಕಳೆದೇ ದಿನವನ್ನು ಸೌಂದರ್ಯ ರಾಣಿ ರಾಣಮಣಿ ನನ್ನೀ ಬಾಳಿಗೆ ಬಳಕನ್ನು ತಂದ ಮನೋರಾಗಿಣಿ ಬಾಳಿಗೆ ಬೆಳಕನ್ನು ತಂದ ಮನೋರಾಗಿಣಿ ಸೌಂದರ್ಯ ರಾಣಿ ಪ್ರೇಮನುರಾಗಿ ಸಂಗೀತದೇ ಕಲಕಾನಂದವಾಗಿ ಬಯಸುತ್ತಿದೆ
ಆ ಶಕುನಿಯಿಂದ ಪ್ರೇರಿತನಾದ ದುರ್ಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡಲು ದ್ವಾರಕೆಗೆ ಹೊರಟಿರುವನೆಂದು ಗೂಢಾಚಾರರು ಸಮಾಚಾರವನ್ನು ತಿಳಿಸಿರುವನು. ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಆ ದುರ್ಯೋಧನನಿಗೆ ದೊರಕುವುದೆಂದ ಮೇಲೆ
ನಾವು ಕಳವಳ ಪಡಲೇಬೇಕು. ಅವನು ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು. ಆದ ಕಾರಣ ನಾನು ಸಹ ಈ ದಿನವೇ ದ್ವಾರಕೆಗೆ ಹೊರಟು ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡಿ ಬರುತ್ತೇನೆ. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ. ರಾಜ್ಯವಾ ದೊರಕಿತು ದೇವಾ, ಧರ್ಮದಿ ರಾಜ್ಯವಾ ದೊರಕಿತು ದೇವಾ, ಕರುಣಾಳು ತುಂಬೆ ತೋರಿ ಕನಿ ಕರಿತು ಹರಿಯೇ, ಕರುಣಾಳು ತುಂಬೆ ತೋರಿ ಕನಿ ಕರಿತು ಹರಿಯೇ, ದರ್ಶನವಾನಿ ತೋರೆಯ ದೇವಾ, ದರ್ಶನವಾನಿ ತೋರೆಯ ಶ್ರೀಹರಿ ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಕೊಂಡಿ ಹರಿಯುತ್ತದ ಜೊತೆ ಸಿಗದೊಳು ರಹಿ ಗುರುಪಾಂಡವರೊಳು ಚಿತ್ತದ ಕೊಂಡಿ ಹರಿಯುತ್ತದ ಸುದ್ದಿಯು ನಂದಗೋಪತಿ ಕೃಷ್ಣನ ಸೈನ್ಯ ಬಲರಾಮರ ಸಹಾಯ ಪಡೆಯಲು ನಂದಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರತಿ ನಾವು ತೆರಳುವೆ ದ್ವಾರಕ ನಗರಕ್ಕೆ ಅದಮ ಭೀಮ ನಮ್ಮ ಪತಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು ಅದಮ ಭೀಮ ನಮ್ಮ ಪತಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು ಕಲಿ ಮನವನ್ನು ಎದಗಡದೆ ಬದಕರಿ ಎಂದಯ ಕೊಂಬಿಹನು ಪಾಂಡವರು ಪಾಂಡವರು ಪಾಂಡವರಿಗೂ ನಮಗೂ ಘೋರವಾದ ಯುದ್ಧವು ಸನ್ನಿಹಿತವಾಗಿದೆ. ಈ ಸುಯೋಧನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಮುಂದೊದಗಿರುವುದು ಮುಂದಿನ ಮಹಾಸಮರ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರು ನಿಜವಾದ ಕ್ಷತ್ರಿಯ ವೀರರಾಗಿದ್ದರೆ ಯುದ್ಧದಲ್ಲಿ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲು. ಹೇಗೂ ಅರ್ಜುನನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿದಾಗಿ ಇನ್ನು ಯಾದವರ ಘನ ಸೈನ್ಯವು ನನಗೆ ದೊರಕಿದಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತರ ಸುಲಭದಿ ಮಡಿದು ಬೆಳೆದ
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಲ್ಲಿ ಮೋಹನ ಮುರಳಿ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಲ್ಲಿ ಮೋಹನ ಮುರಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಹದಾನಂದ ರೂಪಿ ಮಾಧವ ಹೃದಯ ಮಹದಾನಂದ ರೂಪಿ ಬಾಮಿನಿ ರುಕ್ಮಿಣಿ ಪರಾಗ ಸುಮಶರಣ ವೇಗ ಪ್ರಣಯಾನಂದ ಪಂಚಮ ವೇದ ರುಕ್ಮಿಣಿ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದ ಪಂಚಮೇದ ನವ ಸಿರಿ ಸುರ ಚಿರ ನವರಾಗಲೀಲ ನವ ಸಿರಿ ಸುರ ಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ವಾಸುದೇವ ವಿರಾಟ ನಗರಕ್ಕೆ ಹೋಗಿದ್ದೀರಲ್ಲ ಸ್ವಾಮಿ, ಅಲ್ಲಿಯ ಸಮಾಚಾರವಾದ್ರೂ ಏನ್ ಸ್ವಾಮಿ? ಪಾಂಡವರು 12 ವರ್ಷ ಅರಣ್ಯವಾಸ, 1 ವರ್ಷ ಅಜ್ಞಾತವಾಸವನ್ನು ವಿರಾಟನ ಅರಮನೆಯಲ್ಲೇ ಕಳೆದು ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ನಡೆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲ ಪುರೋಹಿತರಾದ ದೌಮ್ಯರನ್ನು
ಸಂಧಿಗಾಗಿ ಹಸ್ತಿನಾವತಿಗೆ ಕಳುಹಿಸಿದನು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತೆ. ಪ್ರಾಣೇಶ್ವರ, ಹಾಗಾದ್ರೆ ಪುನಃ ಯುದ್ಧವೇನು? ಹಾಗಾದ್ರೆ ಈ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು ಸ್ವಾಮಿ. ಗೋಪಿಕಾಂಗನೇರ ಕಟಾಕ್ಷ ಚಂದ್ರಿಕೆಯಿಂದ ಗೈರು ಈ ದ್ವಾರಕೀಯ ಕುಸುಮ ಶೈಲದಲ್ಲಿ ಮಲಗಿ ಹರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲು ಗನಸುಗಳನ್ನು ಕಾಣುವುದು ನಿನಗಿನ್ನು ಸಾಧ್ಯವಿಲ್ಲ ಸ್ವಾಮಿ. ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಆಹಾ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿನ್ನ ಚಕ್ರ ತೃಷೆಯು ಪುನಃ ಜಾಗೃತವಾಗಲಿ. ಈ ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನಿಸಿದರೂ ಈ ನಿನ್ನ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ಯುದ್ಧವೇನೋ ಒದಗಿ ಬಂದಂತೆ, ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರ. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರು ಸ್ವಾಮಿ. ಹಾಗಾದ್ರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾಲವೇ ದೊರೆತಂತಾಯಿತು ಅಲ್ಲವೇ ಪ್ರಾಣೇಶ್ವರ? ನಾನರಿಗೇನೆ ನಿನ್ನ ರಾಜನೀತಿ ಕೌಶಲ್ಯವನು ಸ್ವಾಮಿ? ಇದು ಪರಿಹಾಸ್ಯವಲ್ಲ ತಾನೇ? ಇದರಲ್ಲಿ ಪರಿಹಾಸ್ಯವೆಲ್ಲೆಯ ದುರುಕು? ಗೋಪಿಕಾಂಗನೇರಿಂದ ಪರಿವೇಷಿತನಾಗಿ ಕೃಷ್ಣನ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವ ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡದ ನನ್ನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡಲಿ. ನಾನು ನಿರಸ್ತ್ರ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರ ಅಧರ್ಮದಿಂದ ಧರ್ಮದೆಡೆಗೆ ನಡೆಸುವ ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರಿದೀಗ ತಿಳಿದು ನಾನು ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರ ಪೀಠವೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನ ನೀನೇ ನೋಡಿದೆಯಂತೆ. ಹೇ
ಲೋಕಪಾಲಕನು ನಾನಾಗಿ ದೇವಿ ದುಷ್ಟ ಶಿಷ್ಯನ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ಸೆರೆ ಕಾಯ್ದು ಪೊರೆವೆ ಜನರ ಸತ್ಯ ಧರ್ಮಗಳನ್ನು ಉಳಿಸುವೆ ಜಗದಿ ಚಿಂತನೆ ಚಿಂತನೆ ಪ್ರಾಣೇಶ್ವರ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಪ್ರಿಯ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನನ್ನ ನಿರಂತರ ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟಿನಾದರೂ ನನ್ನ ಆ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ ಹಿಂಸಾಭಿರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆ ಆದರೂ ನನ್ನ ಉದ್ದೇಶವು ಸಫಲವಾಗಲಿದೆ ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಇದೀಗ ತಿಳಿದಿದೆ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು ಸಂಭ್ರಮಗೊಳಿ ಅಧಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಕದಮಲ ಶ್ರೀ ಮೋದದಿ ಸೆಳೆದ ಕದಮಲ ಶ್ರೀ ಅಂಬುದಿ ನಿಧಿಯ ಭಾವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದಲ್ಲಿ ಭಾರ್ಗವಿ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ಬ್ರಹ್ಮ ನರಸಿಂಹ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಕೊಂಚಗೆ ನಿತ್ಯ ಬಳುವಳಿಸಲು ನಿನ್ನ ರೂಪ ರಚಿಸಿದಂತಹ ಕೊಂಚಗೆ ನಿತ್ಯ ಬಳುವಳಿಸಲು ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆ ನಾಂ ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆ ನಾಂ ಬಂದೆನ್ನ ಬಂದಿಯೋಳ ಆನಂದ ಪಡಿಸು ಬಂದೆನ್ನ ಬಂದಿಯೋಳ ಆನಂದ ಪಡಿಸು ಅಂಬುದಿ ನಿಧಿ ಎಂದು ದಯಿಸಿ ಎನ್ನ ಸಂಭ್ರಮಗೊಳಿಸಿ ಅಧಿದೇವತೆ ಅಂಬುದಿ ನಿಧಿ ಎಂದು ದಯಿಸಿ ಎನ್ನ ಸಂಭ್ರಮಗೊಳಿಸಿ ಅಧಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ ಮೋದದಿ ಸೆಳೆದ ಸದಮಲಸಿ ಅಂಬುದಿ ನಿಧಿಯ
ದೌಮ್ಯರ ಸಂದೇಶವನ್ನು ತಿರಸ್ಕರಿಸಿ ಸಮರಪೇಕ್ಷೆಯಿಂದ ನನ್ನ ಸಹಾಯಕ್ಕಾಗಿ ಬರುತ್ತಿರು. ಬರಲಿ ಬರಲಿ. ನನ್ನ ಪ್ರಿಯ ಮಿತ್ರ ಪಾರ್ಥ, ಯುದ್ಧ ಸಹಾಯಕ್ಕಾಗಿ ನನ್ನನ್ನು ಕೇಳಲು ಬರುತ್ತಿರು. ಬರಲಿ ಬರಲಿ. ಅಕಾಲವಾದ ಆಕಳಿಕೆ ಇದೇನು ಸ್ವಾಮಿ? ಇನ್ನೆಲ್ಲವೂ ಅಕಾಲವೇದಿ. ದ್ವಾಪರ ಯುಗವು ಅಂತ್ಯವಾಗಿ ಕಲಿಯುಗವು ನಾಂದಿ ಹಾಡುತ್ತಿರುವ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೆದೇ ತೀರಬೇಕು. ಹಾ ರುಕ್ಮಿಣಿ, ನಾನು ಕ್ಷಣ ಕಾಲ ವಿಶ್ರಮಿಸು. ನೀನಿನ್ನು ಹೊರಡು ಪ್ರೇಯಸಿ. ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಮಿಸುವೆನು.